ಈಗ ಅಮಾಲ್ಗಮೇಷನ್ ಅಕ್ವಿಸಿಷನ್ ಅಲ್ಲಿ ಇಷ್ಟು ಸುಮಾರು 2003 ಇಂದ 2016 ವರೆಗೂ 5 ಮಾರ್ಕ್ಸ್ ಎಷ್ಟು ಅಂತ ಮಾಡಿದ್ವಿ. ಈಗ 12 ಮಾರ್ಕ್ಸ್ ಗೆ ಯಾವ ರೀತಿ ಇದೆ, ಇದು 2023 ನಲ್ಲಿ ಕ್ವಶನ್ ಪೇಪರ್ ಅಲ್ಲಿ 12 ಮಾರ್ಕ್ಸ್ ಗೆ ಕೇಳಿರುವಂತ ಕ್ವಶನ್. ಹೆಂಗ್ ಮಾಡೋದು ನೋಡೋಣ. ಕ್ವಶನ್ ಓದೋಣ ಫಸ್ಟ್. ಎಸ್ ಲಿಮಿಟೆಡ್ ವಾಸ್ ಅಬ್ಸಾರ್ಬ್ಡ್ ಬೈ ಎಂ ಲಿಮಿಟೆಡ್, ಅಂದ್ರೆ ಎಂ ಲಿಮಿಟೆಡ್ ಈಸ್ ಪರ್ಚೇಸಿಂಗ್ ಎಸ್ ಲಿಮಿಟೆಡ್. ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಬೇಕು ಸೆಂಟೆನ್ಸ್ ನ. ಎಸ್ ಲಿಮಿಟೆಡ್ ವಾಸ್ ಅಬ್ಸಾರ್ಬ್ಡ್ ಬೈ ಎಂ ಲಿಮಿಟೆಡ್, ಅಂದ್ರೆ ಎಂ ಲಿಮಿಟೆಡ್ ಪರ್ಚೇಸ್ ಮಾಡ್ತಾ ಇದೆ, ಎಸ್ ಕಂಪನಿ ಸೇಲ್ ಮಾಡ್ತಾ ಇದೆ. ಯಾವತ್ ಮಾಡ್ತಾ ಇದಾರೆ? March 2023. ಆನ್ ವಿಚ್ ಡೇ ದ ಬ್ಯಾಲೆನ್ಸ್ ಶೀಟ್ ಆಫ್ ಎಸ್ ಲಿಮಿಟೆಡ್ ವಾಸ್ ಆಸ್ ಫಾಲೋಸ್: ಈಕ್ವಿಟಿ ಶೇರ್ ಕ್ಯಾಪಿಟಲ್, ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್, ಸಂಡ್ರಿ ಕ್ರೆಡಿಟರ್ಸ್, ಬಿಲ್ಡಿಂಗ್, ಪ್ಲಾಂಟ್, ಕರೆಂಟ್ ಅಸೆಟ್ಸ್, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್. ಎಂ ಲಿಮಿಟೆಡ್ ಟುಕ್ ಓವರ್ ಬಿಲ್ಡಿಂಗ್ ಅಟ್ ₹3 lakhs, ಪ್ಲಾಂಟ್ ಅಟ್ ₹1 lakh 40, ಸ್ಟಾಕ್ 60,000. The purchase consideration is to be discharged by issue of 8% preference shares of 100 each, equity shares of 10 each in 3:2 ratio. ನೋಡಿ ಯಾವ ರೇಷಿಯೋ ನೋಡುತ್ತೆ, 3:2 ರೇಷಿಯೋ. ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ರೆ, ಈಕ್ವಿಟಿ ಶೇರ್ಸ್ ಕೊಡ್ತಾ ಇದ್ರೆ, ಬಟ್ ಎಷ್ಟು ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ರೆ ಗೊತ್ತಿಲ್ಲ, ಎಷ್ಟು ಈಕ್ವಿಟಿ ಶೇರ್ಸ್ ಕೊಡ್ತಾ ಇದ್ರೆ ಗೊತ್ತಿಲ್ಲ. ಹಾಗಾದ್ರೆ ದಿ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಆರ್ ಟು ಬಿ ಸೆಟಲ್ಡ್ ಇನ್ ಫುಲ್ಲಿ ಬೈ ಅಲಾಟ್ಮೆಂಟ್ ಆಫ್ ನ್ಯೂ ಪ್ರಿಫರೆನ್ಸ್ ಶೇರ್ಸ್. ಸಂಡ್ರಿ ಡೆಟಾಸ್ ರಿಯಲೈಸ್ ಅಟ್ 1,50,000 ಅಂಡ್ 1,10,000 ವಾಸ್ ಪೇಡ್ ಟು ಸಂಡ್ರಿ ಕ್ರೆಡಿಟರ್ಸ್ ಇನ್ ಫುಲ್ ಸೆಟಲ್ಮೆಂಟ್. ದೇರ್ ವರ್ ನೋ ಅದರ್ ಕರೆಂಟ್ ಅಸೆಟ್ಸ್. ಕಾಸ್ಟ್ ಆಫ್ ಲಿಕ್ವಿಡೇಷನ್ ಈಸ್ ₹10,000 ಅಂತ ಹೇಳ್ತಾರೆ. ಕ್ಲಿಯರಾ? ಈಗ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕ್ಲೀನ್ ಆಗಿ ಕೇಳಿಸ್ಕೊಡಿ, ಓಕೆನಾ? ಈಗ ಇಲ್ಲಿ ಏನೇನ್ ಕೇಳಿದರೆ, ಪ್ರಿಪೇರ್ ನೆಸೆಸರಿ ಲೆಡ್ಜರ್ ಅಕೌಂಟ್ಸ್ ಇನ್ ದ ಬುಕ್ಸ್ ಆಫ್ ಎಸ್ ಲಿಮಿಟೆಡ್ ಅಂಡ್ ಬ್ಯಾಲೆನ್ಸ್ ಶೀಟ್ ಇನ್ ದ ಬುಕ್ಸ್ ಆಫ್ ಎಂ ಲಿಮಿಟೆಡ್ ಅಂತ ಹೇಳಿದ್ದಾರೆ. ಕರೆಕ್ಟಾ? ಮಾಡಬಹುದು, ಏನ್ ದೊಡ್ಡ ತೊಂದರೆ ಏನಿಲ್ಲ. ಆಯ್ತಾ? ಈಗ ನಾವೇನ್ ಮಾಡೋಣ ಅಂದ್ರೆ, ಫಸ್ಟ್ ಕ್ಯಾಲ್ಕುಲೇಷನ್ ಆಫ್ ಪಿಸಿ ಪರ್ಚೇಸ್ ಕನ್ಸಿಡರೇಷನ್ ನೆಟ್ ಅಸೆಟ್ ಮೆಥಡ್. ಫಸ್ಟ್ ಕ್ಲೀನ್ ಆಗಿ ರೂಲ್ಸ್ ಹಾಕೊಂಡ್ಬಿಡೋಣ, ಸೊ ದಟ್ ಎಲ್ಲೂ ಏನೋ ಕನ್ಫ್ಯೂಸ್ ಆಗಲ್ಲ. ಫಸ್ಟ್ ಅಸೆಟ್ಸ್ ಟೇಕನ್ ಓವರ್. ನೋಡಿ ಬಿಲ್ಡಿಂಗ್ ಎಷ್ಟಕ್ಕೆ ತಗೊಂಡೋಗಿದಾರಂತೆ, ಬಿಲ್ಡಿಂಗ್ ಅಡ್ಜಸ್ಟ್ಮೆಂಟ್ ಅಲ್ಲಿ ಎಷ್ಟಕ್ಕೆ ತಗೊಂಡೋಗಿದ್ದಾರೆ, ಅಡ್ಜಸ್ಟ್ಮೆಂಟ್ ಅಲ್ಲಿ ₹3 lakh ತಗೊಂಡೋಗಿದ್ದಾರೆ. ಪ್ಲಾಂಟ್ ಎಷ್ಟಕ್ಕೆ ತಗೊಂಡೋಗಿದ್ದಾರೆ, ₹1,40,000 ತಗೊಂಡೋಗ್ತಾರೆ. ಇನ್ನ ಸ್ಟಾಕ್ ಎಷ್ಟಕ್ಕೆ ತಗೊಂಡೋಗಿದ್ದಾರೆ, 60,000 ತಗೊಂಡೋಗ್ತಾರೆ. ಇಷ್ಟೇ ಅವನು ಹೇಳಿರೋದು. ಕರೆಕ್ಟಾ? ಕರೆಕ್ಟ್ ಇಲ್ಲ. ಈಗ ಟೋಟಲ್ ಪಿಸಿ ಬಂದು ₹5 lakh ಇದೆ. ಕರೆಕ್ಟಾ ಸರ್? ಕರೆಂಟ್ ಅಸೆಟ್ಸ್ ನೇ ಇವರು ಸ್ಟಾಕ್ ಅಂತ ಹೇಳಿದ್ರು. ಒಂದ್ ನಿಮಿಷ, ಇಲ್ಲಿ ಅವರು ಏನ್ ಹೇಳಿದ್ದಾರೆ, ಎಂ ಟುಕ್ ಓವರ್ ದ ಬಿಲ್ಡಿಂಗ್ ಪ್ಲಾಂಟ್ ಸ್ಟಾಕ್ ಅಷ್ಟೇ ಹೇಳಿದ್ದಾರೆ. ಏನಾದ್ರೂ ಲಯಬಿಲಿಟಿ ತಗೊಂಡೋಗ್ತಾ ಇದೀನಿ ಅಂತ ಹೇಳಿದಾನ? ಏನು ಹೇಳಿಲ್ಲ. ಅರ್ಥ ಆಗ್ತಿದ್ಯಾ? ಏನು ಲಯಬಿಲಿಟಿ ಇರೋದೇ ಅಲ್ಲಿ ಸಂಡ್ರಿ ಕ್ರೆಡಿಟರ್ಸ್ ಒಂದೇ ಇರೋದು. ಬಟ್ ಅದನ್ನು ಕೂಡ ಏನಂತ ಹೇಳಿದ್ದಾರೆ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ, ಡೆಟಾರ್ಸ್ ನ ನಾವೇ ₹1.5 lakh ಸೇಲ್ ಮಾಡಿದೀವಿ ಅಂತೆ. ಅಲ್ಲಿ ಡೆಟಾರ್ಸ್ ಸ್ಟಾಕ್ ಮಾತ್ರ ಕರೆಂಟ್ ಅಸೆಟ್ಸ್ ಅಂದ್ರೆ ಎರಡೇ ಇರೋದಂತೆ. ಏನಂತೆ, ಸ್ಟಾಕ್ ಮತ್ತೆ ಡೆಟಾರ್ಸ್. ಅದರಲ್ಲಿ ಸ್ಟಾಕ್ ತಗೊಂಡೋಗ್ತಾ ಇದ್ರೆ, ಇನ್ನು ಉಳಿದಿದ್ದು ಕರೆಂಟ್ ಅಸೆಟ್ಸ್ ಅಲ್ಲಿ ಸ್ಟಾಕ್ ಡೆಟಾರ್ಸ್ ಇರುತ್ತೆ. ಡೆಟಾರ್ಸ್ ನ ₹1.5 lakh ತಗೊಂಡೋಗ್ತಾ ಇದಾರೆ. ಅದರಿಂದ ಬಂದಿರೋ ದುಡ್ಡಲ್ಲಿ ಕ್ರೆಡಿಟರ್ಸ್ ಗೆ ಪೇಮೆಂಟ್ ಮಾಡ್ತಾ ಇದ್ದಾರೆ. ಇಷ್ಟೇ ಹೇಳಿರೋದು. ಅರ್ಥ ಆಯ್ತಾ? ಮತ್ತೆ ಕಾಸ್ಟ್ ಆಫ್ ಲಿಕ್ವಿಡೇಷನ್ 10,000 ಅಂತ ಹೇಳಿದ್ರೆ ಅದನ್ನ ಆಮೇಲೆ ಮಾಡ್ಕೋಣ. ಈಗ ಇದು ಟೋಟಲ್ ಪಿಸಿ. ಏನಪ್ಪ ಇದು ಟೋಟಲ್ ಪಿಸಿ? ಈಗ ಡಿಸ್ಚಾರ್ಜ್ ಆಫ್ ಪಿಸಿ ಮಾಡೋಣ. ಡಿಸ್ಚಾರ್ಜ್ ಆಫ್ ಪಿಸಿ ನಲ್ಲಿ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಎಷ್ಟು ಪರ್ಸೆಂಟ್ ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ರೆ 8% ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ದಾರೆ. ನೋಡಿ, ಹಾಗೆ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಕೊಡ್ತಾ ಇದ್ದಾರೆ. ಕರೆಕ್ಟಾ? ಎಷ್ಟೆಷ್ಟು ಕೊಡ್ತಾ ಇದಾರಂತೆ, 3:2 ರೇಷಿಯೋ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾ? ನೋಡಿ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಇನ್ ದ ರೇಷಿಯೋ ಆಫ್ 3:2 ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಇದು 3/5, ಇದು 2/5. 3/5, 2/5. ಅಲ್ಲಿಗೆ 3 lakh rupees ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್, 2 lakh rupees ಈಕ್ವಿಟಿ ಶೇರ್ ಕ್ಯಾಪಿಟಲ್, ಒಟ್ಟು ಎಷ್ಟಾಯ್ತಪ್ಪ? 5 lakhs ಆಯ್ತು. ಮುಗಿತೇನಪ್ಪ? ಮುಗೀತು ಸರ್. ಈಗ ನಾವೇನ್ ಮಾಡಬೇಕು ಅಂದ್ರೆ ನೆಕ್ಸ್ಟ್ ಕಾರ್ಯಕ್ರಮ ಏನು ಅಂತ ಹೇಳ್ತೀನಿ. ಇದು ಪಿಸಿ ಕ್ಯಾಲ್ಕುಲೇಟ್ ಮಾಡುತ್ತೆ. ಇದಾದ್ಮೇಲೆ ಲೆಡ್ಜರ್ಸ್ ಇನ್ ದ ಬುಕ್ಸ್ ಆಫ್ ಎಸ್ ಲಿಮಿಟೆಡ್, ಯಾಕೆಂದ್ರೆ ಸೆಲ್ಲಿಂಗ್ ಕಂಪನಿ ಯಾರು? ಎಸ್ ಕಂಪನಿ. ಈ ಲೆಡ್ಜರ್ಸ್ ಸೆಲ್ಲಿಂಗ್ ಕಂಪನಿನಲ್ಲಿ ಮೊದಲನೇ ಅಕೌಂಟ್ ಪ್ರಿಪೇರ್ ಮಾಡೋದು ಏನಪ್ಪ ಅಂದ್ರೆ ರಿಯಲೈಸೇಷನ್ ಅಕೌಂಟ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಯಾವ ಅಕೌಂಟ್? ರಿಯಲೈಸೇಷನ್ ಅಕೌಂಟ್. ಈ ರಿಯಲೈಸೇಷನ್ ಅಕೌಂಟ್ ಅಲ್ಲಿ ಏನೇನ್ ತಗೊಳ್ಬೇಕು, ಏನೇನ್ ತಗೋಬಾರ್ದು, ಫಸ್ಟ್ ಅದನ್ನ ಹೇಳಿದ್ರು. ನಮ್ಗೆ ಎಲ್ಲಾ ಆಸೆಟ್ಸ್ ತಗೊಂಡೋಗಿಲ್ಲ, ಹೌದಾ? ಬಟ್ ಎಲ್ಲಾ ಆಸೆಟ್ಸ್ ಬರೀಬೇಕು. ಯಾವ್ದಾರ್ದಿದೆ? ಬಿಲ್ಡಿಂಗ್ ಇದೆ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಎಷ್ಟು ಬರ್ದಿದಾರ ಅದೇ ಅಮೌಂಟ್ ಬರೀಬೇಕು ಯಾವಾಗ್ಲೂ ಅಷ್ಟೇ. ಅರ್ಥ ಆಯ್ತಾ? ಹಾಗೆ ಪ್ಲಾಂಟ್ ಎಷ್ಟಿದೆಯಪ್ಪ? 2 lakhs. 2 lakhs ಇದೆ. ಹಾಗೆ ಕರೆಂಟ್ ಅಸೆಟ್ಸ್ ಎಷ್ಟಪ್ಪ ಇದೆ? 2 lakhs. 2 lakhs ಇದೆ. ಇಷ್ಟು ಅಸೆಟ್ಸ್ ಇದೆ. ಕ್ರೆಡಿಟ್ ಆರ್ಸ್ ಇದಾರೆ, ಕರೆಕ್ಟ್ ಏನಪ್ಪ? ಸಂಡ್ರಿ ಕ್ರೆಡಿಟ್ ಆರ್ಸ್ ಎಷ್ಟಿದಾರಪ್ಪ? 150,000 ಇದಾರೆ. ಕರೆಕ್ಟಾ? ಎಸ್ ಆರ್ ನೋ? ಇಷ್ಟು ಅಸೆಟ್ಸ್, ಇಷ್ಟು ಲಯಬಿಲಿಟೀಸ್ ಇತ್ತು. ಇದರಲ್ಲಿ ಒಂದು ಅಸೆಟ್ಸ್ ತಗೊಂಡೋಗಿದ್ದಾರೆ, ಯಾವ್ದು ಲಯಬಿಲಿಟೀಸ್ ತಗೊಂಡೋಗಿದ್ದಾರೆ. ಕರೆಕ್ಟಾ? ತಗೊಂಡೋಗಿರೋ ಅಸೆಟ್ಸ್ ಗೆ ಲಯಬಿಲಿಟೀಸ್ ಗೆ ಬಿಸ್ನೆಸ್ ಸಾರಿ ಲಿಕ್ವಿಡೇಟರ್ ಆಫ್ ಎಸ್ ಲಿಮಿಟೆಡ್ ಗೆ ಎಷ್ಟು ಕೊಡ್ಬೇಕಪ್ಪ ಅಮೌಂಟ್? 5 lakhs ಕೊಡ್ಬೇಕು. ಕರೆಕ್ಟ್ ಏನಪ್ಪ? ಎಸ್ ಆರ್ ನೋ? ಎಸ್ ಸರ್. ಕರೆಕ್ಟಾ? ಹಾಗೆ ಕರೆಂಟ್ ಅಸೆಟ್ಸ್ ಅಲ್ಲಿ 2 lakhs 60,000 rupees ಸ್ಟಾಕ್ ಅಂತ ಹೇಳ್ತಾ ಇದ್ದೇನೆ. ಉಳಿದಿರೋದು ಡೆಟಾರ್ಸ್. ಆದ್ರೆ ಡೆಟಾರ್ಸ್ ಎಷ್ಟಕ್ಕೆ ಸೇಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ? 1.5 lakh rupees ಸೇಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾ? ಇಲ್ಲಿ ಕ್ರೆಡಿಟ್ ಸೈಡ್ ಅಲ್ಲಿ ಬೈ ಬ್ಯಾಂಕ್ ಅಕೌಂಟ್ ಡೆಟಾರ್ಸ್ ರಿಯಲೈಸ್ಡ್ ಎಷ್ಟಕ್ಕೆ ಸೇಲ್ ಆಗಿದೆಯಂತೆ? 1.5 lakh rupees ಸೇಲ್ ಆಗಿದೆಯಂತೆ. ಕರೆಕ್ಟ್ ಏನಪ್ಪ? ಬಂದಿರೋ ದುಡ್ಡಲ್ಲಿ ಕ್ರೆಡಿಟ್ ಆರ್ಸ್ ಕೊಡ್ಬೇಕಂತೆ. ಕರೆಕ್ಟ್ ಏನಪ್ಪ? ಎಷ್ಟು ಕೊಟ್ಟಿದೀವಂತೆ? 1,10,000 ಕ್ರೆಡಿಟ್ ಆರ್ಸ್. 1,10,000. ಕರೆಕ್ಟ್ ಏನಪ್ಪ? ರಿಯಲೈಸೇಷನ್ ಎಕ್ಸ್ಪೆನ್ಸಸ್ ಎಷ್ಟಂತಪ್ಪ ಆಗಿದೆ? ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಇದೆ ನೋಡಿ, 10,000 ಕಾಸ್ಟ್ ಆಫ್ ಲಿಕ್ವಿಡೇಷನ್. ಕರೆಕ್ಟಾ? ಈಗ ಯಾವ ಸೈಟ್ ಜಾಸ್ತಿ ಇದೆ ನೋಡಿ. ಇಲ್ಲಿ ನೋಡಿದ್ರೆ 6, 8, 9, 9, 20 ಈ ಕಡೆ ನೋಡಿದ್ರೆ 8 ಆಗ್ತಾ ಇದೆ, ಹೌದಾ? ಈ ಕಡೆ 9,20,000, ಈ ಕಡೆ 9,20,000. ಬ್ಯಾಲೆನ್ಸ್ ಅಮೌಂಟ್ ಎಷ್ಟು ಬರುತ್ತೋ ಹೇಳಿ. 10, 12, 1, 1,20,000. ಇದನ್ನ ನಾನು ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಅಂತ ಕರಿತೀನಿ. ಒಂದ್ ನಿಮಿಷ, ಇನ್ನೊಂದು ಪಾಯಿಂಟ್ ಇದೆ, ಅದನ್ನು ಹೇಳ್ಬಿಡ್ತೀನಿ ನೋಡಿ. ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಗೆ ಇದೊಂದು ಅಕೌಂಟ್ ಮಾಡ್ಬಿಟ್ಟು ಆಮೇಲೆ ರಿಯಲೈಸೇಷನ್ ಅಕೌಂಟ್ ಮಾಡ. ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಏನಿದು? ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ನೋಡಿ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ನಮ್ಮ ಹತ್ರ ಎಷ್ಟಿದೆಯಪ್ಪ? ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 4 lakh ಇದೆ. ಕರೆಕ್ಟ್ ಏನಪ್ಪ? ಆದ್ರೆ ಪರ್ಚೇಸ್ ಕನ್ಸಿಡರೇಷನ್ ಅಲ್ಲಿ ಎಷ್ಟು ಕೊಡ್ತಾ ಇದೀವಿ? 3 lakh ಮಾತ್ರ ಕೊಡ್ತಾ ಇದೀವಿ, ಹೌದಾ ಇಲ್ಲಪ್ಪ? ಸೊ ಹಾಗಂದ್ರೆ ರಿಯಲೈಸೇಷನ್ ಅಕೌಂಟ್ ಅಥವಾ ಶೇರ್ಸ್ ಇನ್ ಯಾರು? ಎಂ ಲಿಮಿಟೆಡ್. ಕರೆಕ್ಟಾ? ಎಂ ಲಿಮಿಟೆಡ್ ಎಷ್ಟು ಕೊಡ್ತಾ ಇದೀವಿ? 3.5 lakh ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇನ್ನು 1 lakh ನಮಗ್ ಲಾಭ ತಾನೆ? 4 lakh ಕೊಡಬೇಕಾಗಿತ್ತು, ಕೊಟ್ಟಿರೋದು ಎಷ್ಟು? 3.5 lakh. ಹಾಗಾದ್ರೆ ಇನ್ನ 1 lakh ಎಸ್ ಕಂಪನಿಗೆ ಲಾಭ ಆಯ್ತು. ಆ ಲಾಭನ ನಾವು ರಿಯಲೈಸೇಷನ್ ಅಕೌಂಟ್ ಅಂತ ಬರ್ದು ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಹಾಕೋಣ. ಇಲ್ಲಿ ಡೆಬಿಟ್ ಅಲ್ಲಿದೆ ತಾನೆ? ಇಲ್ಲಿ ಡೆಬಿಟ್ ಅಲ್ಲಿದ್ರೆ ಇಲ್ಲಿ ಕ್ರೆಡಿಟ್ ಸೈಡ್ ಅಲ್ಲಿ ಓಕೆನಾ, ಬೈ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ 1 lakh rupees,
ಇನ್ನ ಲಾಸ್ ಎಷ್ಟಾಗುತ್ತಪ್ಪ ಅಂದ್ರೆ 20,000 ಆಗುತ್ತೆ. ಈ ಲಾಸ್ ಯಾರಕ್ಕೆ ಕೊಡ್ಬೇಕು? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಬ್ಯಾಲೆನ್ಸಿಂಗ್ ಫಿಗರ್, ಇದು ಲಾಸ್ ಅಂತ ಅನ್ಸ್ಕೊಳ್ಳುತ್ತೆ. ಕ್ಲಿಯರಾ? ನೋಡಿ, ಫಸ್ಟ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಇದ್ರೆ ಫಸ್ಟ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಎಷ್ಟು ಕೊಡ್ಬೇಕು? 4%. ಪಿಸಿ ನಲ್ಲಿ ಎಷ್ಟು ಕೊಡ್ತಾ ಇದೀವಿ? 3,00,000 ಕೊಡ್ತಾ ಇದೀವಿ. ಎಸ್ ಕಂಪನಿ 4,00,000 ಕೊಡಬೇಕಾಗಿರುತ್ತೆ. ಎಷ್ಟು ಕೊಡ್ತಾ ಇದ್ರೆ? 3,50,000 ಕೊಡ್ತಾರೆ. ಇನ್ನು 1,00,000 ರೂಪಾಯಿ ಎಸ್ ಕಂಪನಿಗೆ ಏನಾಯ್ತು? ಲಾಭ ಆಯ್ತು. ಆ ಲಾಭ ಎಲ್ಲಾ ಕೊಡ್ತೀವಿ, ರಿಯಲೈಸೇಷನ್ ಅಕೌಂಟ್ ಅಲ್ಲಿ ಕ್ರೆಡಿಟ್ ಸೈಡ್ ಅಲ್ಲಿ ಹಾಕೊಳ್ತೀವಿ. ಅರ್ಥ ಆಯ್ತಾ? ಆಗ ನಮಗೆ ಡಿಫರೆನ್ಸ್ ಎಷ್ಟು ಬರ್ತಾ ಇದೆ? 20,000. ಅದನ್ನ ಲಾಸ್ ಅಂತ ಕರಿತೀವಿ. ಈಗ ಇದಾದ್ಮೇಲೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಅಂತ ಮಾಡ. ಆಯ್ತಾ? ಏನ್ ಅಕೌಂಟ್ ಇದು? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್. ನೋಡಿ, ಈಕ್ವಿಟಿ ಶೇರ್ ಕ್ಯಾಪಿಟಲ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಎಷ್ಟಿದೆ ಹೇಳಿ? ಈಕ್ವಿಟಿ ಶೇರ್ ಕ್ಯಾಪಿಟಲ್ 6,00,000. ಹೌದೇನಪ್ಪ? ಹಾಗೆ ಕ್ರೆಡಿಟ್ ಸೈಡ್ ಅಲ್ಲಿ, ಐ ಮೀನ್ ಲಯಬಿಲಿಟಿ ಸೈಡ್ ಅಲ್ಲಿ ನೋಡಿ, ಅಸೆಟ್ ಸೈಡ್ ಅಲ್ಲಿ ನೋಡಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಲಾಸ್ 3,00,000 ಇದೆ. ಹಾಗೆ ರಿಯಲೈಸೇಷನ್ ಅಕೌಂಟ್ ಅಲ್ಲಿ ಲಾಸ್ ಎಷ್ಟು ಬಂದಿದೆಪ್ಪ? 20,000 ಬಂದಿದೆ. ರಿಯಲೈಸೇಷನ್ ಅಕೌಂಟ್ ಲಾಸ್ 20,000 ಬಂದಿದೆ. ಕರೆಕ್ಟ್ ಏನಪ್ಪ? ಹಾಗೆ ಪಿಸಿ ನಲ್ಲಿ ಎಷ್ಟಪ್ಪ ಕೊಡ್ತಾ ಇದೀವಿ? 2,00,000. ಶೇರ್ಸ್ ಇನ್ ಎಂ ಲಿಮಿಟೆಡ್ ಎಷ್ಟು ಕೊಡ್ತಾ ಇದೀವಿ? 2,00,000 ಕೊಡ್ತಾ ಇದೀವಿ. ಹಾಗಾದ್ರೆ ಕೊಡಬೇಕಾಗಿದ್ದು 6,00,000. ಹೌದಲ್ಪ? 6,00,000 3,50,000 ಬಿಸ್ನೆಸ್ ಲಾಸ್ ಹೋಯ್ತು. ಕಂಪನಿ ಕ್ಲೋಸ್ ಮಾಡಿರೋದ್ರಿಂದ 20,000 ಲಾಸ್ ಆಗಿದೆ. ಎಂ ಕಂಪನಿ ಶೇರ್ಸ್ 2,00,000 ಕೊಡ್ತಾ ಇದ್ರೆ ಇನ್ನು ಹೆಚ್ಚು ಕಡಿಮೆ 30,000 ರೂಪಾಯಿ ಏನಾದ್ರೂ ಕೊಡಬೇಕು ಅಂದ್ರೆ ಕ್ಯಾಶ್ ಅಲ್ಲಿ ಕೊಡಬೇಕು. ಇದನ್ನೇ ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಹೇಳ್ತೀವಿ. ಎಂ ಕಂಪನಿ ಎಸ್ ಕಂಪನಿಗೆ ಎಷ್ಟು ಕೊಡ್ಬೇಕಿನ್ನ? 30,000. ಅಂದ್ರೆ ಎಂ ಕಂಪನಿ ಕೊಡಲ್ಲ, ಎಂ ಕಂಪನಿ ಆಲ್ರೆಡಿ 3,00,000-2,00,000 ಕೊಟ್ಬಿಟ್ಟಿದೆ. 3,00,000 ಇಲ್ಲ ಆಗಿದೆ, 2,00,000 ಇಲ್ಲ ಆಗಿದೆ. ಈಗ ಎಸ್ ಕಂಪನಿನೇ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಎಷ್ಟು ಕೊಡ್ಬೇಕು? 30,000 ಕೊಡ್ಬೇಕು. ಈಗ ಕ್ಯಾಶ್ ಅಥವಾ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ. ಬ್ಯಾಂಕ್ ಅಥವಾ ಕ್ಯಾಶ್ ಅಕೌಂಟ್ ಓಪನ್ ಮಾಡಲೇನಪ್ಪ? ನೋಡಿ, ನಾವು ಡೆಟಾರ್ಸ್ ನ ಸೇಲ್ ಮಾಡಿರೋದ್ರಿಂದ, ಹೌದಾ, ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಬಂದಿದೆ. ಕರೆಕ್ಟ್ ಏನಪ್ಪ? ಇಲ್ಲಿ ಡೆಟಾರ್ಸ್ ಮಾಡಿರೋದ್ರಿಂದ ಎಷ್ಟು ಬಂದಿದೆ? 1,50,000 ರೂಪಾಯಿ ಬಂದಿದೆ. ಕರೆಕ್ಟ್ ಏನಪ್ಪ? ಅದರಲ್ಲಿ ಕ್ರೆಡಿಟಾರ್ಸ್ ಗೆ 1,10,000 ರೂಪಾಯಿ ಕೊಟ್ಟಿದ್ದೀವಿ. ಕರೆಕ್ಟ್ ಏನಪ್ಪ? ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 10,000 ರೂಪಾಯಿ ಆಗಿದೆ. ಕರೆಕ್ಟ್ ಏನಪ್ಪ? ಅಲ್ಲಿಗೆ 1,50,000, ಹೌದಾ, 1,50,000 ರೂಪಾಯಿ ಕ್ರೆಡಿಟಾರ್ಸ್ ಗೆ, ಲಿಕ್ವಿಡೇಷನ್ 10,000 ರೂಪಾಯಿ, ಇನ್ನು ಉಳಿದಿದ್ದು 30,000 ರೂಪಾಯಿ ಯಾರು ಕೊಡ್ತಾ ಇದೀವಿ? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಕೊಡ್ತಾ ಇದೀವಿ. ಅರ್ಥ ಆಯ್ತಾ? ಈಗ ಟ್ಯಾಲಿ ಆಯ್ತು, ಇದು ಟ್ಯಾಲಿ ಆಯ್ತು. ಸೇಮ್ ಬಂದ್ರೆ ಕರೆಕ್ಟ್ ಆಗಿದೆ ಅಂತ ಅರ್ಥ, ಇಲ್ಲ ಅಂದ್ರೆ ಓಡಿಸ್ಕೊಂಡಿದೀವಿ ಎಲ್ಲೋ ಒಂದ್ ಕಡೆ ಅಂತ ಅರ್ಥ ಆಯ್ತಾ? ಈಗ ನಾವೇನ್ ಮಾಡಬೇಕು ಅಂದ್ರೆ ಬ್ಯಾಲೆನ್ಸ್ ಶೀಟ್ ಆಫ್ ಎಂ ಲಿಮಿಟೆಡ್ ಮಾಡಿ ಅಂತ ಹೇಳಿದ್ದಾರೆ. ಕರೆಕ್ಟಾ? ನೋಡಿ, ಬ್ಯಾಲೆನ್ಸ್ ಶೀಟ್ ಯಾವಾಗ್ಲೂ ಅಷ್ಟೇ ನಾವು ಯಾವ್ದ್ರಲ್ಲಿ ಮಾಡಬೇಕು? ವರ್ಟಿಕಲ್ ಫಾರ್ಮೆಟ್ ಅಲ್ಲೇ ಮಾಡಬೇಕು. ಇಲ್ಲಿ ಈಕ್ವಿಟಿ ಅಂಡ್ ಲಯಬಿಲಿಟಿ ಮೊದಲನೇದು, ಶೇರ್ ಕ್ಯಾಪಿಟಲ್. ಇಲ್ಲಿ ಶೇರ್ ಕ್ಯಾಪಿಟಲ್ ಅಲ್ಲಿ ಪಿಸಿ ನಲ್ಲಿ 8% ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಇದೆ. 3,00,000. ಕರೆಕ್ಟ್ ಏನಪ್ಪ? ಕರೆಕ್ಟ್ ಸರ್. ಹಾಗೆ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಎಷ್ಟಿದೆಯಪ್ಪ? 2,00,000 ಇದೆ. ಕರೆಕ್ಟಾ? ಕರೆಕ್ಟ್ ಸರ್. ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಸದ್ಯಕ್ಕೆ ಏನು ಇಲ್ಲ. ನಾನ್ ಕರೆಂಟ್ ಲಯಬಿಲಿಟಿ ಏನು ಇಲ್ಲ. ಕರೆಂಟ್ ಲಯಬಿಲಿಟಿ ಏನು ಇಲ್ಲ. ಎಷ್ಟು ಬರ್ತಾ ಇದೆ? 5,00,000 ಬರ್ತಾ ಇದೆ. ಈಸಿ ಇದೆಯಾ ಇದು? ಸಖತ್ ಈಸಿ ಆಗುತ್ತೆ, ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ ಗೊತ್ತಾಗುತ್ತೆ. ಓಕೆನಾ? ಈಗ ಅಸೆಟ್ಸ್ ಏನೇನಿದೆ ಅದಕ್ಕೆ ಪಿಸಿ ನೋಡಬೇಕು. ಫಸ್ಟ್ ನಾನ್ ಕರೆಂಟ್ ಅಸೆಟ್ಸ್,
ಇದರಲ್ಲಿ ಬಿಲ್ಡಿಂಗ್ ಪಿಸಿ ನಲ್ಲಿ ಎಷ್ಟಿದೆ ಅಂತಪ್ಪ 3 ಲಕ್ಷ ಇದೆ. ಪಿಸಿ ನಲ್ಲಿ ನೋಡ್ರಿ ಎಷ್ಟಿದ್ರಿ? 3 ಲಕ್ಷ. ಪ್ಲಾಂಟ್ ಎಷ್ಟಿದೆಯಪ್ಪ? 1,40,000. ಅಷ್ಟೇನೇನಿಲ್ಲ. ಎರಡನೇದು ಕರೆಂಟ್ ಅಸೆಟ್ಸ್, ಅದರಲ್ಲಿ ಇರೋದೇ ಒಂದೇ ಒಂದು, ಏನದು? ಸ್ಟಾಕ್. ಎಷ್ಟಿದೆ ಅಂತೆ? ಟೋಟಲ್ ಎಷ್ಟಾಯ್ತಂತೆ? 5 ಲಕ್ಷ. ಜನರಲ್ ಎಂಟ್ರೀಸ್ ಅವಶ್ಯಕತೆ ಕೇಳಿಲ್ಲ, ಬ್ಯಾಲೆನ್ಸ್ ಶೀಟ್ ಕೇಳಿಲ್ಲ. ಲೆಡ್ಜರ್ ಅಕೌಂಟ್ ಅಲ್ಲ ಸರ್?